वैपंची नव काकलीति कलिना विनारवोल्लासिना माद्यत्व कोकिल मंजू पंचमैति व्याधांग नाभिश्रुतं गोपस्त्रीभिः उदार मन्मथ धनुष्टंकार इत्यादरात रासे बल्लव तल्लजस्य मुरली नादो विनोदाय वः। ಡಾಕ್ಟರ್ ದ ರಾ ಬೇಂದ್ರೆ ಅವರಿಂದ ರಚಿತವಾದ ರಾಧೆಯ ಪಾಡು ಕಿರು ಕವನದ ಪರಿಚಯ. ಈ ಕೃತಿಯಲ್ಲಿ ರಾಧೆ ತನಗೊದಗಿದ ಪಾಡನ್ನ, ತನ್ನ ದಯನೀಯ ಸ್ಥಿತಿಯನ್ನ ಸಖಿಯೊಬ್ಬಳೊಂದಿಗೆ ನಿವೇದಿಸಿಕೊಳ್ತಾ ಇದ್ದಾಳೆ. ನನ್ನ ರೂಪ ಲಾವಣ್ಯ ಸೌಂದರ್ಯ ಮುಂತಾದ ಗುಣಗಳಿಗೆ ಮೆಚ್ಚಿ ಬಂದ ಕೃಷ್ಣ ಅಂದುಕೊಂಡೆ. ದೊಡ್ಡ ಪ್ರಮಾದವಾಗೋಯಿತು. ನನ್ನ ಅಹಂಕಾರಕ್ಕೆ ಮುನಿದ ಕೃಷ್ಣ ನನ್ನಿಂದ ದೂರವಾದ. ಅವನಿಗೋಸ್ಕರ ನಾನಾ ವಿಧವಾಗಿ ಪರಿತಪಿಸಿದೆ. ನಿತ್ಯ ಯಮುನೆಯ ದಂಡೆಗೆ ಹೂದಂಡೆ ಒಯ್ದು ಅವನ ಬರವಿಗಾಗಿ ಕಾದು ಕಾದು ಸೋತೆ. ಅಂಗಲಾಚಿ ಕಣ್ಣೀರುಗರೆದು ಅವನ ಬರವಿಗಾಗಿ ಬೇಡಿಕೊಂಡೆ. ಊಹು, ಕೃಷ್ಣ ಮರಳಲಿಲ್ಲ. ಅವನಿಲ್ಲದ ಜೀವನ ಭಾರ ಎನಿಸಿತು. ಹೊಳೆಯಲ್ಲಿ, ಯಮುನೆಯ ಹೊಳೆಯಲ್ಲಿ ಧುಮುಕಿ ಪ್ರಾಣ ಕಳೆದುಕೊಂಡಾದರೂ ಅವನನ್ನು ಮರುಸೇರಬೇಕು ಎಂದಾಶಿಸಿದೆ. ಕೃಷ್ಣ, ಒಮ್ಮೆ ಕಾಣಿಸಿಬಿಡು, ಬೇಕಾದ್ದನ್ನ ಬೇಡು ನನ್ನಿಂದ. ಈ ಶರೀರ, ಮನಸ್ಸು, ಬುದ್ಧಿ ಸರ್ವವೂ ನಿನಗೆ ಸಮರ್ಪಿತ ಅನ್ನೋ ಅರ್ಥಭಾವದಿಂದ ಕೃಷ್ಣ ನನ್ನ ಮೊರೆ ಹೋಗುತ್ತಾಳೆ ರಾಧೆ. ಅವಳು ತನ್ನ ದುಃಖವನ್ನು ಸಖಿಯ ಹತ್ತಿರ ನಿವೇದಿಸಿಕೊಳ್ಳುತ್ತಿರುವಂತೆಯೇ ಅವಳ ಸಮರ್ಪಣಾ ಭಾವಕ್ಕೆ ಮೆಚ್ಚಿದ ಶ್ರೀಕೃಷ್ಣ ಅಲ್ಲಿ ಕಾಣಿಸಿಕೊಂಡು ಅವಳೊಡನೆ ಮಾತನಾಡುತ್ತಾನೆ, ಅವಳಿಗೆ ಸಮಾಧಾನ ನೀಡುತ್ತಾನೆ ಎಂಬಲ್ಲಿಗೆ ಈ ಕವನ ಕೊನೆಗೊಳ್ಳುತ್ತದೆ. ಈಗ ಕೇಳಿ ರಾಧೆಯ ಪಾಡು. ರೂಪ ಗುಣಕ್ಕೆ ಮೆಚ್ಚಿ ಬಂದನೆಂದೆನು ಹುಚ್ಚಿ ಅಂದೇನೆ ಮನದಿ ಅಂದೇನೆ ಮುಂದೇನೆ ಸಖಿ ಮುಂದೇನೆ. ಈ ಪದ್ಯದ ವಿಶೇಷವೆಂದರೆ ಸರಳ ಶಬ್ದಗಳಲ್ಲಿ ಹಿರಿದಾದ ಭಾವ, ಭಕ್ತಿಭಾವ ಅನನ್ಯ ರೀತಿಯಲ್ಲಿ ಕವಿ ಇಲ್ಲಿ ತುಂಬಿದ್ದಾರೆ. ಕಾಣುವಂತಹ ನಲ್ಲ ಕಾಣದಾದನು ಗೊಲ್ಲ ಚಂದೇನೆ ಇದು ಚಂದೇನೆ ಮುಂದೇನೆ ಸಖಿ ಮುಂದೇನೆ. ಕಾಣುವಂತಹನಲ್ಲ, ಉಳಿದವರಿಗೆ ಕಾಣುವಂತಹವನಲ್ಲ ಅವನು, ಆದರೆ ನನಗೆ ಕಾಣುವಂತಹ ನಲ್ಲ, ನನ್ನಲ್ಲ. ಕಾಣದಾದನು ಗೊಲ್ಲ, ಎಲ್ಲಿ ಪ್ರೀತಿ ಇರ್ತದೋ ಅಲ್ಲಿ ಸಲಿಗೆ ಇರ್ತದೆ. ಶ್ರೀಕೃಷ್ಣ ಪರಮಾತ್ಮನನ್ನ ಗೊಲ್ಲ ದನ ಕಾಯುವವ ಅಂತ ಪ್ರೀತಿಯಿಂದ ಸಲಿಗೆಯಿಂದ ಬೈದು ನಿಂದಾಸ್ತುತಿಯನ್ನ ತೋರ್ಪಡಿಸಿದ್ದಾಳೆ. ಕಾಣುವಂತಹ ನಲ್ಲ ಕಾಣದಾದನು ಗೊಲ್ಲ ಚಂದೇನೆ ಇದು ಚಂದೇನೆ ಮುಂದೇನೆ ಸಖಿ ಮುಂದೇನೆ. ಇವನ ಪಂಥವ ತೊಟ್ಟು ಬಳಗವೆಲ್ಲವ ಬಿಟ್ಟು ಬಂದೇನೆ ಇಲ್ಲಿ ಬಂದೇನೆ ಮುಂದೇನೆ ಸಖಿ ಮುಂದೇನೆ. ಶ್ರೀಮದ್ ಭಾಗವತದ ಗೋಪಿಗೀತದ ಪರಿಚಯ ಇರುವವರಿಗೆ
ಇವನ ಪಂಥವ ತೊಟ್ಟು ಬಂಧು ಬಳಗವ ಬಿಟ್ಟು ಬಂದೇನೆ ಅನ್ನೋ ಸಾಲುಗಳನ್ನು ನೋಡಿದಾಗ ಪತಿಸುತನ್ವಯಾನ್ ಭ್ರಾತೃಬಂಧವಾನ್ ಅತಿ ವಿಲಂಘ್ಯತೆ ಚ್ಯುತಾಗತ ಅನ್ನೋ ಸಾಲಿನ ಸ್ಮರಣೆಯಾಗಲಿಕ್ಕೆ ಸಾಕು. ಒರೆದೆ ನಂಗಲಾಚಿ ಕರೆದೆ ಜೀವವ ಚಾಚಿ ನೊಂದೇನೆ ಬಹಳ ನೊಂದೇನೆ ಮುಂದೇನೆ ಸಖಿ ಮುಂದೇನೆ. ಬರನು ಕೂತಿತು ಧನಿ ಕಣ್ಣೆಲ್ಲ ಕಂಬನಿ ತಂದೇನೆ ಕರಗಿ ತಂದೇನೆ ಮುಂದೇನೆ ಸಖಿ ಮುಂದೇನೆ. ಕರಣ ಕಳವಳಿಸಿವೆ ಹರಣ ತಳಮಳಿಸಿವೆ ಒಂದೇನೆ ಸ್ಥಿತಿ ಒಂದೇನೆ ಮುಂದೇನೆ ಸಖಿ ಮುಂದೇನೆ. ಒಗೆದುಹು ದಂಡಿಗೆ ಯಮುನೆಯ ದಂಡಿಗೆ ನಿಂದೇನೆ ದುಃಖಿ ನಿಂದೇನೆ ಮುಂದೇನೆ ಸಖಿ ಮುಂದೇನೆ. ಹೊಳೆಯೋಳು ಹೊತ್ತಾರೆ ಧುಮುಕಿನ ಸತ್ತಾರೆ ಹೊಂದೇನೆ ಅವನ ಹೊಂದೇನೆ ಮುಂದೇನೆ ಸಖಿ ಮುಂದೇನೆ. ನಲ್ಲ ತೋರಿಸಿಕೊಡು ಬೇಕಾದವರ ಬೇಡು ಅಂದೇನೆ ಸಖಿ ಅಂದೇನೆ ಮುಂದೇನೆ ಸಖಿ ಮುಂದೇನೆ. ಕೃಷ್ಣನ ಈ ಉತ್ತರದೊಂದಿಗೆ ಕವನ ಕೊನೆಗೊಳ್ಳುತ್ತದೆ. ನಾನೆಲ್ಲಿ ಹೋಗಿದ್ದೆ ನಿನ್ನ ಯದಿ ಒಳಗಿದ್ದೆ ನಿಂದೇನೆ ಹೊರಗೆ ಬಂದೇನೆ ಸಖಿ ಮುಂದೇನೆ ನಿನ ಮುಂದೇನೆ. ಭಗವದ್ಗೀತೆಯ ಈಶ್ವರ ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನ ತಿಷ್ಠತಿ ಅನ್ನೋ ಮಾತನ್ನ ಜ್ಞಾಪಿಸುವಂಥ ಚಮತ್ಕಾರಿಕವಾದ ಕೊನೆಯನ್ನ ಕವಿ ಇಲ್ಲಿ ತೋರ್ಪಡಿಸಿದ್ದಾರೆ. ನಾನೆಲ್ಲಿ ಹೋಗಿದ್ದೆ ನಿನ್ನ ಎದಿ ಒಳಗಿದ್ದೆ ನಿಂದೇನೆ ಹೊರಗೆ ಬಂದೇನೆ. ನಿನ್ನ ಭಕ್ತನ ಹೃದಯದಲ್ಲಿ ಭಗವಂತ ಯಾವಾಗಲೂ ಇರ್ತಾನೆ. ಆದರೆ ಅಹಂಕಾರದಿಂದ ಮನಸ್ಸು ಆವೃತವಾದಾಗ ಆ ಭಗವನ್ ಮೂರ್ತಿ ಮರೆಯಾಗುತ್ತದೆ. ಪುನಃ ತಿಳಿವು ತಿಳಿಗೊಂಡ ಕ್ಷಣ ಭಗವಂತ ದೃಷ್ಟಿಗೋಚರನಾಗುತ್ತಾನೆ ಎನ್ನುವ ಸಂದೇಶದೊಂದಿಗೆ ಈ ಸುಂದರ ಕಿರುಕವನ ಕೊನೆಗೊಂಡಿದೆ. ಶ್ರೀಕೃಷ್ಣಾರ್ಪಣಮಸ್ತು.